ಶಿವಣ್ಣ, ಹೇಗೋ ನೀನ್ ಹೆಂಡತಿ ಸಾತ್ ಮಲಗಿದಲ್ಲ, ಮುಂದೆ ನಿನ್ಗೆ ಬೇಕಾದ್ರೆ ಬೇಕಾಗೋದು ಕಟ್ಕೋ, ಇಲ್ಲ ನೀನೇ ಇಟ್ಕೋ. ಆದ್ರೆ ನಾನ್ ಮದ್ವೆ ಆಗೋದು ನಾನ್ ಆಸೆ ಪಟ್ಟ ಹುಡುಗಿ ಈ ಕಾಂಚನನ್ನ. ನನಗೆ ಯಾವ ಲೆಕ್ಕ? ಅಲ್ಲ ಅಲ್ಲ ನೀನು ಎಲ್ಲ ಬಿಟ್ಟರೆ ಗತಿಯಾಗಿಲ್ಲ, ನಿನ್ನದು ಜಗವಿಲ್ಲ, ನಿನ್ನದು ಬಿಟ್ಟರೆ ಗತಿಯಾಗಿಲ್ಲ, ನಿನ್ನದು ಜಗವಿಲ್ಲ. ಲಾ ಇಲಾಹ ಇಲ್ಲಲ್ಲ ಮುಹಮ್ಮದ್ ರಸೂಲುಲ್ಲಾ, ಹಯ್ಯ ಸಲಾ ಹಯ್ಯ ಅಲಲ್ ಸಲಾ. ಲಾ ಇಲಾಹ ಇಲ್ಲಲ್ಲ ಮುಹಮ್ಮದ್ ರಸೂಲುಲ್ಲಾ, ಹಯ್ಯ ಸಲಾ ಹಯ್ಯ ಅಲಲ್ ಸಲಾ. ಲೇ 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 ಚನ್ನಿ, ನಾನ್ ಕೊಡು ಬಳೆನ ಹಾಕೊಂಡು ಈ ಕಳ್ಳಿ ಬೀದಿಯಾಗ ಒಯ್ತಾ ಇದ್ರೆ ನಿನ್ನ ಬಳೆಯ ಗಲ್ಲು ಸದ್ಗೆ ನಮ್ಮೂರ್ ತುಂಡೇಗ್ಲೇನೆ. ಇವತ್ತು ನಾಳೆ ರಿಟೈರ್ಡ್ ಆಯ್ತರು. ನಮ್ ಚಂದ್ರಸ್ಮಾನು ನಿನ್ನಿಂದ ಬಂದ್ರು ಬರ್ಬೇಕು ಕಣೆ ಅಂತ ಬಳೆ ಕೊಡ್ತೀನಿ ಕಣೆ, ಬಂದ್ಬಿಡೆ. ಛತ್ರಿ ನಾನು ಹೊಡೆದೆ ಅಲ್ವಾ? ನೋಡ್ತಾ ಇರು ಮಗನೇ, ನಿಮ್ಮ ಮಾವನ ಮಗಳ ತಾಳಿಯ ಕಟ್ಬಿಟ್ಟು ಸೋಮ್ನವ ಮಾಡ್ಕೊಂಡು ನೀನ್ ಕೈಗೆ ತಿರುಪತಿ ಚೋಮ ಕೊಟ್ಟಿಲ್ಲ ಅಂದ್ರೆ ನನ್ನ ಹೆಸರು ಚೆಲುವನೇ ಅಲ್ಲಕ್ಕಲ್ಲ. ಯಪ್ಪ ನಂದು ಚೆಲುವಿದು ಮದುವೆಗೆ ಎಷ್ಟೊಂದು ಜನ ಸೇರವ್ರೆ. ನಂದು ಚೆಲುವಿದು ಏನಾರ ಫಸ್ಟ್ ನೈಟ್ ಬಂದ್ಬಿಟ್ಟಾರೆ ಹುಷಾರಾಗಿ. कौन रे उन्हें?
ಹವಾಯಿ ರಾಜ ಕಣ. ಹುಡುಗಿಯರಿಗೆ ರೋಜಾ, ಒಲಿದರೆ ಮಜಾ. ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ. ನನ್ನ ನೆರಳಲ್ಲಿ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಕೊಂಡ್ರು ಎಲ್ಲ ಖಾಲಿ. ಈ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ. ನಂದೇ ಹುಣ್ಣುಗೆ ಯಾರು ಬೇಕಾಗಿಲ್ಲ. ಕಣ್ಣು ಇದ್ರೆ ಸಾಕು ನಾನೇ ಗೌರವಿಲ್ಲ. ನನ್ನ ಕಲಾಭಿಮಾನಿಗಳಿಗೆ ನನ್ನ ನಮನ. ಹಿಡಿಲಿಗರ ಹಾರ್ಬೋಟಗಳು ತರಗೆ, ಗಿರಿ ಖಂಡಗಳಲ್ಲಿ ದಿಕ್ಕು ತಪ್ಪಿ ಹರಿಯುವಂತೆ ಹೇ ಗಜೇಂದ್ರನ ಆರ್ಭಟಕ್ಕೆ ಈ ಗಜೇಂದ್ರನ ಪಾಲಿಗೆ ಮಗನೇ ನೀನು ಪ್ರಥಮನೇ ಬೀಜ. ನನಗೆ PSI ನೌಕರಿ ಸಿಕ್ಕಲು ಸಹಾಯ ಮಾಡಿ ಈ ಊರಿಗೆ ಬಂದಿರಲು ಮನೆ ಕೊಟ್ಟವನು ರಾಜ. ಇನ್ನು ಮುಂದೆ ರಾಜ ಹೇಳಿದ್ದ ಕೇಳಿ ನಾವು ಹಣ ಗಳಿಸಬೇಕು. ಆ ರಾಜ ಒಬ್ಬ ದುಷ್ಟ ವ್ಯಕ್ತಿ. ಅವರ ಮಾತಿಗೆ ಮರಳಾಗಿ ನಾವು ಮೋಸ ಹೋಗೋದು ಬೇಡ. ಕಾಂಚನ, ಮೋಸ ಎಂಬ ಅಕ್ಷರ ಮೇಲೆ ಈ ಕಲಿಗಾಲ ಮೆರೆಯುತ್ತಿದೆ. ಅಂತ ದುರಾಸೆ ನಮಗ್ ಬೇಕಾಗಿಲ್ಲ. ಹೇಗಿದ್ರು ನಿಮ್ಗೆ ಒಂದು ಕೆಲಸ ಸಿಕ್ಕಿದೆಯಲ್ವಾ, ಅಷ್ಟು ಸಾಕು ಮಾವ. ನಾವಿಬ್ರು ಕಾಂಚನ, ಸಾಕು ಎನ್ನುವ ಮಾತು ಬೇಡ. ಇವತ್ತಿನ ಈ ಸಮಾಜದಲ್ಲಿ ಐಷಾರಾಮಿ ಜೀವನ ಮಾಡಬೇಕು ಅಂತಂದ್ರೆ ನಾವು ಹಣ, ಆಸ್ತಿ, ಅಧಿಕಾರ ಗಳಿಸಬೇಕು. ಸುಮ್ಮನೆ ನನ್ನ ಮಾತು ಕೇಳು. ಆ ರಾಜ ಅಂತಂತೆ ಕೇಳಿ ಅವನ ಮಾತಂತೆ ನಡ್ಕೊಂಡು ಮುಂದೆ ನಾವು ರಾಜಧಾನಿ ಅಂತ ನಾವು ಮೆರಿಬೋದು. ಆಯ್ತು ಮಾವ, ಖಂಡಿತ ನೀವ್ ಮಾತನ್ನ ನಾನು ನೆರವೇರಿಸ್ಕೊಡ್ತೀನಿ ಮಾವ. ವೆರಿ ಗುಡ್. ಈಗ ನನ್ನ ಮನಸಾರಗಿಣಿಯಾಗಿ ಈ ನನ್ನ ಹೃದಯವನ್ನು ಉಲ್ಲಾಸಗೊಳಿಸಬಾರ್ದ? ಹಾಗೆ ಆಗಲಿ ಮಾವ.
ನಾನು ಎದುರೇ ಎಡೆ ಒಳಗಡೆ ಬೆಂಕಿ ಕೈಯಿಟ್ಟರೆ ಜ್ವಾಲೆ ಆ ಜ್ವಾಲೆಗೆ ಇನ್ನೊಂದು ಹೆಸರೇ ರಾಜ. ಬಡತನದ ಗೋಡೆಯಲ್ಲಿ ನೊಂದು ಬೆಂದು ಗೋಡೆಗೆ ಕಳ್ಳತನವನ್ನು ಉದ್ಯೋಗ ಮಾಡುತ್ತಿದ್ದ ನನ್ನ ತಂದೆ ತಾಯಿಯರನ್ನು ಓರಿನಿಂದ ಹೊರ ಹಾಕಿ ನನ್ನನ್ನು ಅನಾಥನನ್ನಾಗಿ ಮಾಡಿದ ಆ ಶಿವಣ್ಣ ಈಗ ನಾನು ಆ ಶಿವಣ್ಣನ ಮನೆತನದ ಮೇಲೆ ಸೇರು ತೀರಿಸಿಕೊಂಡಾಗಲೇ ಸಾಕು ಸ್ವರ್ಗದಲ್ಲಿರುವ ನಮ್ಮ ತಂದೆ ತಾಯಿಗೆ ಆತ್ಮಕ್ಕೆ ಶಾಂತಿ. ಅದಕ್ಕಾಗಿ ನಾನು ಬಲಗೈಸಿ ಹಿಡಿದಿರುವ ಬೇಟೆ ರಘು ಮತ್ತೆ ಕಾಂಚನ. ಅವರನ್ನ ಮುಂದಿಟ್ಕೊಂಡು ನಾನು ಆಡಿಸುವ ಕಪಟ ನಾಟಕವನ್ನು ಆ ನನ್ನ ಮಗ ಶಿವಣ್ಣ ಕಣ್ಣೀರಿಡಲೇಬೇಕು. ನಾನು ಹತ್ತಿಸುವ ಸೇಡೆಂಬ ಬೆಂಕಿಯ ಕಿಡಿಯಿಂದ ನೇನನ್ನು ಸುಟ್ಟು ನೇನ ಹೆಂಡತಿಯ ಸೀಲವೆಂಬ ಸಿಹಿಯನ್ನು ಸವಿದು ನನ್ನ ಕುಟುಂಬವನ್ನು ಸರ್ವನಾಶ ಮಾಡಲಿಲ್ಲ ಅಂದ್ರೆ ನಾನು ರಾಜನೇ ಅಲ್ಲ. ಇವನು ರಾಜ. ಹುಡುಗಿಯರಿಗೆ ರೋಜಾ, ಒಲಿದರೆ ಮಜಾ, ಎದುರಾದರೆ ರಾಜ.
ರಘು ಕಾಂಚನ. ಬನ್ನಿ ರಾಜ, ನಿಮ್ ದಾರಿಯನ್ನೇ ಕಾಯ್ತಿದ್ದೆ. ಹೇಳಿ, ಮುಂದೆ ನಾವೇನ್ ಮಾಡ್ಬೇಕು? ರಾಜ, ಈ ನಿನ್ನ ಮಾವನ ಮಗಳು ಆ ನನ್ನ ವೈರಿಯಾದ ಶಿವಣ್ಣನ ಅರಮನೆ ಸೇರ್ಬೇಕು. ಇದರಿಂದ ನಮ್ಗೇನ್ ಲಾಭ ರಾಜ? ಲಾಭ ಇದೆ ರಾಜ, ಅದ್ರ ಬಗ್ಗೆ ಚಿಂತೆ ನಿನಗ್ ಬೇಡ. ನೀನ್ ಡ್ಯೂಟಿ ಟೈಮ್ ಆಯ್ತು, ನೀನ್ ಹೊರಡು. ಮುಂದಿನ ಬಗ್ಗೆ ನಾನ್ ಪ್ಲಾನ್ ಆಗ್ತೀನಿ. ಓಕೆ ರಾಜ, ಬಟ್ ಬಿ ಕೇರ್ಫುಲ್. ಓಕೆ. ಕಾಂಚನ, ಆ ನನ್ನ ವೈರಿಯಾದ ಶಿವಣ್ಣನಿಗೆ ಇಬ್ಬರು ತಮ್ಮಂದಿರು. ಅವರಲ್ಲಿ ಒಬ್ಬನನ್ನು ನಿನ್ನ ಪ್ರೇಮದ ಬಲೆಗೆ ಹಾಕೊಂಡು ಪ್ರೀತಿಯ ನಾಟಕವಾಡಿ ನೆಪಮಾತ್ರಕ್ಕೆ ಮದುವೆಯಾಗಿ ಅವನನ್ನ ನೀನು ತಾನು ತಕ್ಕಂತೆ ಕುಣಿಯುವಂತೆ ನೀನ್ ಮಾಡ್ಕೋಬೇಕು. ನೋಡ್ತಾ ಇರಿ ನನ್ ರಾಜ, ಈ ಕಾಂಚನ ಕೈ ಚಳಕಕ್ಕೆ ಆ ಶಿವಣ್ಣನಿಗೆ ಬಿಸಿಲಲ್ಲೂ ಚಳಿ ಆಗ್ಬೇಕು. ಆ ರೀತಿ ಮಾಡ್ತೀನಿ. ಕಾಂಚನ, ಯಾವುದೇ ಕಾರಣಕ್ಕೂ ನೀನು ರಘುನ ಮಾವನ ಮಗಳು ಅಂತ ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ಬಹಳ ತೊಂದ್ರೆ ಇದೆ. ಈ ವಿಷಯದಲ್ಲಿ ನೀನ್ ನನಗ್ ಸಾಥ್ ಕೊಟ್ರೆ ನಿನ್ನ ಮಹಾರಾಣಿಯಾಗಿ ಮೆರೆಸ್ತೇನೆ. ಮಹಾರಾಣಿಯಾಗಿ ಮೆರಿಬೇಕು ಅನ್ನೋದೇ ತಾನೇ ನನ್ನ ಆಸೆ. ನಿಮ್ಮ ಆಸೆನ ನಾನೇನಾದ್ರೂ ಪೂರೈಸಲಿಲ್ಲ ಅಂದ್ರೆ ನನ್ನ ಹೆಸರು ಕಾಂಚನನೇ ಅಲ್ಲ. ಕಾಂಚನ, ಬಾವಿ ಬಂದು ಪ್ಲಾನ್ ಮಾಡೋಣ. ನನ್ ಕೆಳಗೆ ಹೊಡಿದ್ಯಾ? ಏನ್ ಬಿಡುವಂದ್ರೆ ಬಿಟ್ಬಿಡಕ ನಾನೇನು ಏಡಿಯಲ್ಲ ಕಣ. ಮಾಡ ನಿನ್ನ ಪೌರುಷನ. ಹೆಣ್ಣು ಅಂದರೆ ನಿನ್ನ ಕಾಲಾಡಿರುವ ಮೊಂಡಿ ಎಂದು ತಿಳಿದಿರುವೆನ ನಾಯಿ. ನಮಗೆ ಜನ್ಮ ಕೊಟ್ಟವಳು ಹೆಣ್ಣು, ಹೆಂಡತಿಯಾಗಿ ಬಂದವಳು ಹೆಣ್ಣು ಕಣ. ಮಗಳಾಗಿ ಹುಟ್ಟಿ ಮನೆಯನ್ನು ಬೆಳಗುವ ಈ ಹೆಣ್ಣನ್ನು ಯಾವತ್ತೂ ಐಶ್ವರ್ಯದಿಂದ ನೋಡಬೇಕು ಹೊರತು ಕೆಟ್ಟ ವರ್ತನಿಂದ ನೋಡಬಾರದು. ಇನ್ನೊಮ್ಮೆ ಇಂಥ ಕೆಟ್ಟ ವರ್ತನೆ ಕಂಡು ಬಂದರೆ ನಿನ್ನನ್ನು ಊರಿನಿಂದ ಹೊರ ಹಾಕಬೇಕಾಯ್ತದೆ. ಎಚ್ಚರ. ಮಾತಿಗೆ ಬೆಚ್ಚಿ ಬೀಳೋದು. ನಾನೇನು ಹಾಲು ಕುಡಿಯುವ ಗಂಧನಲ್ಲ. ಶಿವಣ್ಣ, ನೀನ್ ಗಂಟೆ ಆಗಿದ್ದೆ ನನ್ನ ಮನೆ ಊರಿನ ಹೊರಾಕ. ನಾನ್ ಮನ್ಸು ಮಾಡಿದ್ರೆ ನಿನ್ ಕೈಗೆ ಆ ಕಾಂಚನ ಬಟ್ಟೆ ಬಿಚ್ಚಿ ಸುಡಬಲ್ಲೆ. ತಾಯಿ, ನಾಲಿಗೆ ಹಿಡಿತದಲ್ಲಿ ಇರಬೇಕ ವಿನಃ ಹೊರಿತವಿರಬಾರದು. ನಿನ್ನೊಮ್ಮೆ ಇಂಥ ಕೆಟ್ಟ ವರ್ತನೆ ಕಂಡು ಬಂದರೆ ನಿನ್ನ ಊರಿನಿಂದ ಹೊರ ಹಾಕಬೇಕಾಯ್ತದೆ. ಏನ್ ಗಂಟೆ ಆಗಿದೆ? ಶಿವಣ್ಣ, ನನ್ನನ್ನ ಈ ಊರಿಂದ ಹೊರ ಹಾಕ. ಮಗನೇ, ಧರ್ಮದ ದೊರೆ ಆಗಿರುವ ನನ್ನ ಅಣ್ಣನಿಗೆ ಏಕವಚನದಲ್ಲಿ ಮಾತಾಡ್ತೀಯೇನೋ? ಅಣ್ಣನ ಅರಮನೆ ಅಂದ್ರೆ 60 ಹಳ್ಳಿ ಜನರು ಗೌರವ ಕೊಡ್ತಾರೆ ಅಂತ ನನ್ನ ಅಣ್ಣನಿಗೆ ಏಕವಚನದಲ್ಲಿ ಮಾತಾಡ್ತೀಯೇನೋ? ಶಿವಣ್ಣನೆಂದರೆ ಸತ್ಯದ ಪ್ರತಿರೂಪ ಅಂತ ನನ್ನ ಅಣ್ಣನಿಗೆ ಗಂಡಸ್ಥಾನಕ್ಕೆ ಸವಾಲಾಗಿ ಮಾತಾಡಿದ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ ಮಗಳೇ. ಬೇಡ ಅರ್ಜುನ, ಸಮಾಧಾನ ಮಾಡಿಕೋ. ಲೇ ರಾಜ, ನೀನು ಮೊದಲು ತಪ್ಪು ಮಾಡಿದಾಗಲೇ ನಿನಗೆ ಅವಕಾಶ ಕೊಟ್ಟ ಕಣ. ಆದರೆ ನೀನು ಬದಲಾಗಲಿಲ್ಲ. ಬದಲಾಗುವ ಗುಣ
ನಿನ್ನ ಕಣ. ಈ 1 ರೂಪಾಯಿಗಿರುವ ಬೆಲೆ ನಿನಗಿಲ್ಲ ಕಣಲೇ. ಶಿವಣ್ಣ, ಈ 1 ರೂಪಾಯಿಯನ್ನೇ ನಾನು ಬಂಡವಾಳವನ್ನಾಗಿ ಮಾಡಿಕೊಂಡು ನಿನ್ನನ್ನ ಬೀದಿಗೆ ತಂದು ಭಿಕ್ಷೆ ಎತ್ತುವಂತೆ ಮಾಡಲಿಲ್ಲ ಅಂತಂದ್ರೆ ನಾನು ರಾಜ ಅಲಿಯಾಸ್ ಕೊಟ್ಟ ಬಿರುದು ರೂಪಾಯಿ ರಾಜನೇ ಅಲ್ಲ. ಈ ನಾಣ್ಯ ಎಸಿತೇನೆ. ರಾಜ ಬಿದ್ರೆ ಗೆಲುವು ನನ್ನದು, ರಾಣಿ ಬಿದ್ರೆ ಸೋಲು ನಿನ್ನದು. ಬೇದಿರುವುದು ರಾಜ ಕಣ, ಗೆಲುವು ನನ್ನದೇ, ಸೋಲಿನ ಜೊತೆಗೆ ಸಾವು ನಿನ್ನದು. ರಾಜ, ನಾಲ್ಗೆನ ಬಿಗಿ ಇರೋದು ಮಾತಾಡು. ಸುಳ್ಳಿನ ಸಂತೆಯಲ್ಲಿರುವ ನಿನ್ನಿಂದ ಸತ್ಯದ ಸರದಾರನಿಗೆ ಸೋಲು ಬರಲು ಯಾವತ್ತೂ ಸಾಧ್ಯ ಇಲ್ಲ. ರಾಜ, ಮೊದಲಿನ ಅಂತ ಒಂದ್ ಮಾತಾಡ್ತೀನಿ, ನೆನ್ಪಿಟ್ಕೋ. ಒಟ್ಟು ಉಚಿತ, ಸಾವು ನಿಶ್ಚಿತ. ಇದನ್ನ ಅರಿಯದೆ ನೀನು ಇನ್ನೊಬ್ರ ಜೊತೆ ಜೀವನದಲ್ಲಿ ಹುಡುಗಾಟ ಆಡೋಕ್ ಹೋದ್ರೆ ಈ ಹುಚ್ಚು ಸಹವಾಸವನ್ನ ಬಿಟ್ಬಿಡು. ಅರ್ಜುನನ ಮಾತನ್ನು ಅರಿತಾರೆ ನಿನಗೆ ಬಾಳು. ಇಲ್ಲ ಅಂತ ಅಂದ್ರೆ ಇದ್ದ ಕಾಲಡಿಲ್ ಹಾಕಿ ನಿನ್ನನ್ನು ತುಳಿದು ಸಮಾಧಿ ಕಟ್ಕೊಡ್ತೀನಿ. ರಾಜ, ನಾನು ಚಿಟ್ಕಿ ಹೊಡೆದರೆ ನನ್ನ ತಮ್ಮ ನಿನ್ನ ಇಲ್ಲೇ ಜೀವಂತವಾಗಿ ಸಮಾಧಿ ಮಾಡಿಬಿಡ್ತಾನೆ. ಹೆಚ್ಚು ಹೊತ್ತು ನಿಲ್ಬೇಡ, ತೊಲಗ ಆಚೆ ಇಲ್ಲಿಂದ. ಹೋಗ್ತೇನೆ ಜೀವನ, ಹೋಗ್ತೇನೆ. ಲೇ ಕಾಂಚನ, ನನಗಾದ ಅವಮಾನ ನಿನ್ನಿಂದ ಕಣೆ. ನೀನು ಸುಮ್ಮನೆ ಬಿಡು ಕಣೆ, ನೀನು ಸುಮ್ಮನೆ ಬಿಡೋದಿಲ್ಲ. ಹೋಗೇ ಅರ್ಜುನ, ಏನ ಸತ್ತ ನನ್ನ ಮುರಿದೇನೆ. ರೂಪಾಯಿ ರಾಜನೇ ಅಲ್ಲ ಕಣ. ಹೋಗಲ್ಲ ನಾಳೆ. ಸುಮ್ಮನೆ ಇದ್ರೆ 3 ದಿನ ಬದುಕ್ತೀಯ, ಹಾರಾಡಿದ್ರೆ 3 ಕ್ಷಣದಲ್ಲಿ ನಿನ್ನ ಪ್ರಾಣ ಆ ಯಮನ ಕೈಯಲ್ಲಿ. ಸರಿಯಾಗಿ ಸಮಯಕ್ಕೆ ಬಂದು ಈ ತಬ್ಲಿ ಮಾನ ಪ್ರಾಣನ ಎರಡನ್ನು ಕಾಪಾಡಿದ್ರಿ. ನಿಮ್ಮ ಉಪಕಾರನ ನಾನು ಯಾವ ಇಲ್ಲಿ ಬಿಡಮ್ಮ, ನಮ್ಮ ಕರ್ತವ್ಯನ ನಾವು ಮಾಡಿದ್ದೀವಿ. ಅರ್ಜುನ, ಇವಳನ್ನ ಕರ್ಕೊಂಡು ನಿನಗೆ ಮನೆಗೆ ನಡಿಯಪ್ಪ. ಆಯ್ತಣ್ಣ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಸರಿ ಅಣ್ಣ, ಆಯ್ತು. ಈ ನಿಮ್ಮ ಧೈರ್ಯ ಸಾಹಸ ನೋಡ್ತಾ ಇದ್ರೆ ಕಲಿಯುಗದ ಅರ್ಜುನನಂತೆ ಕಾಣಿಸ್ತಾ ಇದ್ದೀರಾ. ಹೋಗ್ಲಿಕ್ಕೆ ಮತ್ ಸಾಕು, ಬನ್ನಿ ಮನೆಗೆ ಹೋಗೋಣ. ದಯವಿಟ್ಟು ಕಣ ಆ ಬಾಕ್ಸ್ ಒಂದ ಎರಡ ಮೂರ ಒಂದೇ ಸಾಕು, ಎಲ್ಲ ಮುದ್ಕೊಂಡ್ಬಿಡ್ತಾವ.
ನಾಯಿಗಿರೋ ನೀಯತ್ತು ಈ ಮನ್ಸನೋ ಪ್ರಾಣಿಗಿಲ್ಲ ನೋಡಿ ಅಂದಂಗೆ ಲೇ ಚನ್ನಿ ಲೇ ಚನ್ನಿ ಲೇ ಚನ್ನಿ ನಿಮ್ಮ ಅವ್ವನ್ ಮಾಡಿ. ಅದ್ಯಾಕೆ ಅಂತ ಒಳ್ಳೆ ಚೆನ್ನಿ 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 ಅಂತ ಈಟಿಗೆ ಬಂದಿರ ಹಸ ಒಯ್ಗುಟ್ಟಾಗ ಅಂತ ಹೇಳ್ತಾ ಅದೇನು ಯಾಕೆ ಅಂತೀಯ ಇವತ್ತು ನಮ್ ಸೂರಪ್ಪ ಅವ್ರದ್ದು ಹುಟ್ಟದಬ್ಬ ಅಲ್ವಾ ಅದಕ್ಕೆ ಮನೆಯಾಗ ಒಳ್ಳೆ ಅಡಿಗೆ ಮಾಡು ಒಡೆ ಒಬ್ಬಟ್ಟು ಪಾಯಸವ ಎಲ್ಲ ತಿನ್ನು ಅವ್ರು ತಿನ್ನಕ ನೀ ತಿನ್ನಕ ನಾನ್ ತಿಂತೀನ ಎಲ್ಲ ತಿನ್ನು ಅಂತ ಹೇಳಿದ್ದು. ಆಯ್ತು ಬಿಡು ಅಡ್ಗೆ ತಾನೆ ಹಾ. ಮಾಡ್ತೀನಿ ಮತ್ತೆ ಬಹಳ ದಿನದಿಂದ ನಂಗೊಂದು ಆಸೆ ಐತೆ ಮತ್ತೆ ಮಾವ ಮಾವ ನೀನ್ ನನಗೆ ಯಾವಾಗ ಮಾಡ್ತೀಯಾ ಅದೇ ಮಾವ ಹುಟ್ಟಿದಬ್ಬ ನನಗೆ ಯಾವಾಗ ಮಾಡ್ತೀಯಾ ಅಂದೆ ನಿನಗೆ ನಿನಗೆ ಹುಟ್ಟದಬ್ಬ ಮಾಡುವಾಗ ತಾಗೋದು ಪುಟ್ಟ ಅಂದ್ರೆ 32 ಜನ ನೋಡ್ಬಿಡ್ಬೇಕು ಹುಟ್ಟದಬ್ಬ ಮಾಡ್ಬೇಕಂತ ಹುಟ್ಟದಬ್ಬ ನಮ್ಮ ಮಾವ ನನಗೆ ಹೊಡೆಯಕ್ಕೆ ಕೈ ಎತ್ತುತ್ತಾನೆ ಬಂದ್ರಪ್ಪ ಅವ್ನು ನನಗೆ ಮಡಗಷ್ಟರಲ್ಲಿ ಬೇಗ ನೀವು ಬಿಡಿಸ್ ಬಂದ್ರಪ್ಪ ಮುಚ್ಚೆ ಬಾಯ ಚೆಲ್ಲಿದೆ ನಾನೆಲ್ಲೋ ರೇಪ್ನೆ ಮಾಡ್ಬಿಟ್ಟೆ ಅಂತ ಹೇಳ್ತಾರ ಕಡೆ ಜನ ಮುಚ್ಚೆ ನೀನ್ ಹುಟ್ಟದಬ್ಬ ದಾನ ಮಾಡ್ಬೇಕು ಏನಂದೆ ಏನ್ ಮಾಡ್ತಾವೆ ಅಂತ ಆ? ಬೇಡ ಹೇಳ್ಬೇಕು ಹೇಳು, ಹೇಳ್ದಲ್ಲ. ಬೇಡ ಹೇಳು. ಬೇಡ ಏನು ಹೇಳ್ದಲ್ಲ, ಹೇಳು. ನಾನು ನೀನು ಅಲ್ಲಿ ಹೋಯ್ತೀವಲ್ಲ ಅವಾಗ ಹೇಳ್ತೀನಿ ಹುಟ್ಟದಬ್ಬ ತಾನೆ ಅಂದ್ರೆ ಎಲ್ಲರ ಎದುರು ಅಲ್ಲ ಅನ್ನು ನೀನು ಬರೀ ಸಂಜೆಗೆ ಮುಗಿಸ್ಕೊಳ್ಳೋನು ಹೇಳು, ಮತ್ತೆ ಹುಟ್ಟಿದಬ್ಬ ಮಾಡ್ತೀಯ ಇಲ್ವಾ? ನಿನ್ನ ಹುಟ್ಟದಬ್ಬ ತಾನೆ ಮಾಡಿ ಹಾಕುತ್ತೇನೆ ಮಾಡಿದ್ರಾಯ್ತು ಬಿಡು ಹಾ. ಒಳಗೆ ಹೋಗಿ ಮನೆ ಪಾಯಸ ಹೋಗ್ಬಿಟ್ಟು ವಡೆ ಪಾಯಸ ಒಬ್ಬಟ್ಟು ವಡೆ ಪಾಯಸ ನೀನ್ ತಿಂಡಿ ಮಾಡ್ತೀನಿ ಬಿಡು. ಬಾ, ನಾನು ಅಡಿಗೆ ಮಾಡ್ತೀನಿ ಹಾ. ನೀನು ನನ್ಗೆ ಹೊಸಿ ಎಲ್ಪ್ ಮಾಡುವಂತೆ ಏನ ಎಲ್ಪು ಅದೇ ನಾನು ಒಬ್ಬಟ್ಟು ತಟ್ಕೊಡ್ತೀನಿ ನೀನು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಇನ್ನು ನಮ್ ತಟ್ಟೆ ಇಲ್ಲ ಆಗ್ಲೇ ನಿನಗೆ ಏರ್ತಾಯ್ತಾ ತರ ಮಜಾ ಆಯ್ತದೆ ಇಬ್ರು ಸೇರ್ಕೊಂಡು ಮಾಡೋಣ ಅದಕ್ಕೆ ಅಣ್ಣ ಹಿಂಗೆ ಬರ್ಲಿಲ್ವಾ ಅಣ್ಣ ಅದಕ್ಕೆ ನೀವಿಬ್ರು ಜೊತೆ ನಿಂತ್ಕೊಳ್ಳಿ ನೀವು ನಿಲ್ಲಿ ಅದಕ್ಕೆ ಹೇಳ್ತೀನಿ ನನಗೆ ಆಶೀರ್ವಾದ ಮಾಡಿ ಅದಕ್ಕೆ ಊರಿಗೆ ಹೆಸರು ಊರಿಗೆ ಹೆಸರು ಊರಿಗೆ ಊರಿಗೆ ಹೆಸರು ಈ ನಿನ್ನ ಅಣ್ಣನ ಅರಮನೆಗೆ ಯಾವಾಗಲೂ ನೀನು ಬೆಳೆದುಕೊಳ್ಳೋ ಮಗನಾಗು ಅಷ್ಟೇ ಕಣಪ್ಪ. ಈ ನಿನ್ನ ಅಣ್ಣ ಅತ್ತಿಗೆ ಬೆಳೆಸ್ತೇನೆ ಅದಕ್ಕೆ ನಿಮ್ಮ ಪ್ರೀತಿಯ ಕೈ ತುತ್ತು ತಿಂದು ಬೆಳೆದಿರುವ ಈ ದೇಹ ಸದಾ ನಿಮ್ಮ ಸೇವೆಗೆ ಮುಡಿಪಾಗಿರುತ್ತೆ ಅದಕ್ಕೆ ಮುಡಿಪಾಗಿರುತ್ತೆ.
ಅಣ್ಣ ಹೊತ್ತಿ ಅಂದ್ರೆ ನಿನ್ಗೆ ಇಷ್ಟಪ್ಪ ಗೌರವ. ನಿನ್ನ ಮಾತುಗಳನ್ನು ಕೇಳ್ತಾ ಇದ್ರೆ ಏಳೇಳು ಜನ್ಮಕ್ಕೂ ನೀನೇ ನನ್ನ ತಮ್ಮನಾಗಿ ಕಾಣಿಸಲಿ ಎಂದು ದೇವರಲ್ಲಿ ಕೇಳ್ಕೊಳ್ತೀನಪ್ಪ. ನಾನು ಅಷ್ಟೇ ಅಣ್ಣ, ಮಲತಾಯಿ ಮಗನಾಗಿದ್ರು ಯಾವುದೇ ಭೇದ ಮಾಡದೆ ಹೊಟ್ಟೆಲ್ ಹುಟ್ಟಿನ ಮಗನ್ ತರ ಬೆಳೆಸಿದ್ದೀರಾ. ನಿಜವಾಗ್ಲು ನೀನು ಮನುಷ್ಯನಲ್ಲ ಅಣ್ಣ, ದೇವ್ರಣ್ಣ, ದೇವ್ರು. ಅಂತ ದೊಡ್ಡ ಮತ್ತು ಏಕಪ್ಪ. ಭೇದ ಮಾಡಿದವನು ನರಕ ಸೇರ್ತಾನೆ, ಸಮಾನತೆ ತೋರಿದವನು ಸ್ವರ್ಗ ಸೇರ್ತಾನೆ ಕಣ. ಒಗ್ಗಟ್ಟು ಅಂದರೆ ಜೇನುಗೂಡಿದ್ದಂಗೆ. ಈ ಜೇನುಗೂಡಿಗೆ ಕಲ್ಲೇಟು ಬೆಳೆದಂತೆ ನಾವು ಕಾಪಾಡ್ಬೇಕಪ್ಪ. ನಿಜ ಅಣ್ಣ, ನನ್ನ ಸುಖ ಸಂಸಾರದಲ್ಲಿ ಯಾವನಾರು ಉಳಿಯಲ್ಲಿ ಬಂದ್ರೆ ಅವನ ರುಂಡವನ್ನು ಚೆಂಡಾಡಿ ದೇಹದ ಅಂಗಾಂಗಗಳನ್ನು ಕತ್ತರಿಸಿ ನಾಯಿನರಿಗೆ ಹಂಚ್ಬಿಡ್ತೀನಿ. ಸೂರ್ಯ, ನಿನ್ನ ಧೈರ್ಯ ಸದಾ ಯಾವಾಗ್ಲೂ ಹೀಗೆ ಇರ್ಲಪ್ಪ. ಆದ್ರೆ ಈ ನಿನ್ನ ಅತ್ತಿಗೆದು ಒಂದೇ ಒಂದು ಆಸೆ, ಅದನ್ನ ನಡೆಸ್ಕೊಡ್ತೀಯಾ? ಬೆಳೆಸ್ಕೊಡ್ತೀನಿ ಅಷ್ಟೇ. ಸೂರ್ಯ, ಈ ಅರ್ಜುನ್, ನೀನು ಅಷ್ಟೇ ಈ ಅತ್ತಿಗೆದು ಮಾತು ತಿಳಿಸ್ಕೊಡ್ತೀಯಲ್ವಾ? ಹೇಳಿ ಅದಕ್ಕೆ ಈ ನನ್ನ ಜೀವನ ಆದ್ರೂ ಹೊಟ್ಟೆ ಇಟ್ಟು ನಡೆಸ್ಕೊಡ್ತೀನಿ. ನೋಡಪ್ಪ, ಈ ನಿನ್ನ ಅಣ್ಣನ ಅರಮನೆಗೆ ಯಾವಾಗ್ಲೂ ದುಷ್ಟರ ಕಾಟ ಇದ್ದೇ ಇರುತ್ತೆ. ಆದ್ರೆ ಯಾವತ್ತೂ ಅಷ್ಟೇ ಆ ದುಷ್ಟರ ಕಾಟದಿಂದ ನಮ್ಮನ್ನೆಲ್ರೂ ನೀನು ಕಾಪಾಡ್ತೀಯ ಅಲ್ವೇನಪ್ಪ? ಎಂತ ಮಾತು ಹೊತ್ತಿಗೆ. ತಾಯಿಯ ಪ್ರತಿರೂಪ ನೀವು, ತಂದೆಯ ಪ್ರತಿರೂಪ ಈ ನನ್ನ ಅಣ್ಣ. ನಿಮ್ಮಿಬ್ರು ಆಶೀರ್ವಾದ ನನ್ನ ಮೇಲಿರುವವರೆಗೂ ಈ ಮನೆ ಮೇಲೆ ಅಪಾಯ ತರಲು ಉಪಾಯ ಎಣೆದವರ ಎದೆ ಸೀಳಿ ಅವರ ರಕ್ತವನ್ನು ಕುಡಿದು ನಿಮ್ಮಿಬ್ರು ಪಾದದಡಿ ತಂದು ಇದು ಅನ್ನ ಕೊಡು ಈ ಭೂಮಿ ತಾಯಿ ಮೇಲೆ ಆಣೆ. ಭೂಮಿ ತಾಯಿ ನಿನ್ ಧೈರ್ಯನ ನಾನ್ ಮೆಚ್ಕೋಬೇಕಾದ್ರೆ. ಏನಂದ್ರೆ ನನ್ನ ಜನ್ಮ ಇವತ್ತು ಸಾರ್ಥಕ ಆದ್ರೆ ಸಾರ್ಥಕ. ಇಂಥ ವೈದ್ಯರ ಪ್ರೀತಿ ಯಾವ ಅತ್ತಿಗೆ ಸಿಗೋದಕ್ಕೆ ಸಾಧ್ಯ ಹೇಳಿ? ನಿಜವಾಗ್ಲೂ ನಾವಿಬ್ರು ಎಷ್ಟು ಪುಣ್ಯ ಮಾಡಿದೀವಿ ಅಲ್ವೇನ್ರಿ? ಅಕ್ಕ, ಈ ನಿಮ್ಮ ಪ್ರೀತಿಲಿ ನನಗೂ ಸ್ವಲ್ಪ ಪಾಲ್ ಕೊಡ್ತೀರಾ? ಏನಂದ್ರೆ ಯಾರೇ ಇವಳು? ಯಾರಪ್ಪ ಇವಳು? ಅಣ್ಣನ ಹೇಳ್ತಾರೆ ಸೌಂದರ್ಯ. ಇವಳು ಕಾಂಚನ ಅಂತ. ಇವಳಿಗೆ ಅಪ್ಪ ಅಮ್ಮ ಅಣ್ಣ ತಂಗಿ ಯಾರು ಇಲ್ಲ ಕಣೆ. ಹಾಗಾಗಿ ನಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ದೀವಿ ಕಣೆ. ಏನಂದ್ರೆ ತುಂಬಾ ಒಳ್ಳೆದಾಯ್ತು ನೋಡೋದಕ್ಕೆ. ಈ ಖುಷಿನಾಗೆ ಒಳಗ ಒಬ್ಬಟ್ಟು ಪಾಯಸ ಕಾಯ್ತಾ ಇತ್ತು. ಎಲ್ಲಾರು ತಿನ್ನುವ ಬರ್ತೀರಾ? ಕೇಕು ಎಲ್ಲ ಐತೆ. ಮೇಲೆ ಚಕ್ರಿ ನಿನಗೆ ಬರೀ ತಿನ್ನುವುದೇ ಜ್ಞಾನ ಕಣ. ಇವತ್ತು ಉತ್ತಮ ಕೇಕ್ ತಿನ್ನುವ ಬರೀ. ನನ್ನ ಗಿರಿತ ಮುಂದೆ ಇವತ್ತು ಉತ್ತಮ ಕಣೆ.
ನಗುತ್ತದಾಳು ನಾನೆಂದು ನಗುತ್ತಿರು ನನ್ನ ಸಂಗತಿಗಳಿರು ನಾನೆಂದು ನಗುತ್ತಿರು ನನ್ನ ಸಂಗಾತಿಗಳಿರು ಸದಾ ಸಮಯದಿ ಸದಾ ವಿರಸವೇ ನಾನೆಂದು ನಗುತ್ತಿರು ನನ್ನ ಸಂಗಾತಿಗಳಿರು ಹ್ಯಾಪಿ ಬರ್ತ್ಡೇ ಹ್ಯಾಪಿ ಬರ್ತ್ಡೇ ಹ್ಯಾಪಿ ಬರ್ತ್ಡೇ ಸಾಕು ಬಾಳ್ಗೆ ಒಬ್ಬಟ್ಟು ಪಾಯಸ ಕಾಯ್ತಾ ಇದ್ದೆ ಒಬ್ಬನೇ ಊಟ ಮಾಡುವ ನಾವು ಬರು ಗಂಟ ನೀವು ಹಂಗೆ ಕೂತಿರಿ ಆಯ್ತಾ ಏನ್ರಿ ಯಾಕ್ರಿ? ಇದು ಯಾಕೆಲ್ಲ ಜಪ್ಪಿದ್ದೀರಾ? ಏನ್ರಿ? ಹುಡುಗಾಟಲ್ಲ ಚಿನ್ನ ಮನೆಯಲ್ಲಿ ಮೈತ್ರಿ ಇಲ್ವೇ? ಏನ್ರಿ ನಿಮಗೆ ಹುಟ್ಟಾಟ? ಏನ್ ಅನ್ಕೋತಾರೆ ಅಮ್ಮ ಅತ್ತಿಗೆ ಪ್ರೀತಿ ಸಾಗರದಲ್ಲಿ ಈಜಾಡುತ್ತಿದ್ದಾರೆ ಅಂತ ಕಣೆ ಛೀ, ನಂಗ್ ನಾಚಿಕೆ ಆಗುತ್ತೆ ಹೀಗೆಲ್ಲ ಮಾತಾಡಿದ್ರೆ. ಮಾತಾಡಿ. ಸೌಂದರ್ಯ ನಾಚಿಕೆ ಗೀಚಿಕೆ ಎಲ್ಲನೂ ಬ್ಯಾಂಕಿಂದ ಆಚೆಗೆ ಇಟ್ಬಿಟ್ಟು ಬಂದ್ಬಿಡ್ರು ಬಾರೆ ನನ್ನ ಅರಗಿಣಿ ಬಂದೆಯ ಹಾಲಿನ ಬೆಳಕಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಮಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮಗವೇ ಕಾಣೆ ಹೂವಾಯಿದೀಗ ಜಾಣ ನುಡಿಗಳು ವೀಣೆ ಸ್ವರಗಳು ಕಾಣೆನು ಪ್ರೇಯಸಿ ನಾನು ಕಾಣೆನು ಪ್ರೇಯಸಿ ನಾನು ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ ಬಂದೆಯ ಬಾಳಿನ ಬೆಳಕಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಕೇಳುವರಾರಿಲ್ಲ ಒಂಟಿ ಮಾಡಿನಲ್ಲಿ ದೇವತೆಯಂತೆ ನೀನು ನನ್ನಲ್ಲಿ ಬಂದೆ ಬಂದೆಯ
ನನ್ನ ಹೆಸರು ಗಜೇಂದ್ರ. ಸುಳ್ಳರಿಗೆ ಸರದಾರ, ಕಳ್ಳರಿಗೆ ಬಹದ್ದೂರ್, ಹೊಣೆಗಾರರಿಗೆ ಗುರು. ನನ್ನ ವೈರಿಗಳಿಗೆ ಸರ್ವನಾಶ ಶುರು. ಈ ಸುಂದರವಾದ ಪ್ರಖ್ಯಾತವಾದ ಅರಣ್ಯ ಪ್ರದೇಶದಲ್ಲಿ ಇರುವ ಅಣ್ಣನ ಅರಮನೆ ಎಂಬ ಊರಿಗೆ ಈ ಗಜೇಂದ್ರನ ಆಗಮನ. ಕಲಾಭಿಮಾನಿಗಳಿಗೆ ನನ್ನ ನಮನ. ಪ್ರೀತಿಯಿಂದ ಒಪ್ಪಿಕೊಂಡ ಹುಡುಗಿಯರಿಗೆ ಸುಖ ಜೀವನ. ನನ್ನ ಶತ್ರುಗಳೊಂದಿಗೆ ನನ್ನ ಕದನ. ಕೆಟ್ಟ ಗುರಿ ಕಡೆಗೆ ಈ ಗಜೇಂದ್ರನ ಗಮನ. ರೂಪಾಯಿ ರಾಜ, ನೀನು ಸಂಪಾದಿಸುತ್ತಿರುವ ನಿನ್ನ ಸಂಪಾದನೆಗೆ ನೀರುಣಿಸಿ ಎಮ್ಮರವಾಗಿ ಬೆಳೆದ ನಂತರ ಆ ರೂಪಾಯಿ ರಾಜನನ್ನು ಪರಶಿವನ ಪಾದಕ್ಕೆ ಕಳುಹಿಸಿ ಅವನ ಸಂಪತ್ತನ್ನೆಲ್ಲ ದೋಚಿ ಅವನ ಸಂಪತ್ತಿನ ಮುಂದಿನ ಅಧಿಪತಿಯೇ ಈ ಗಜೇಂದ್ರ. ಗಜೇಂದ್ರನ ಎದುರು ತಗ್ಗಿ ಬಾಳಿದರೆ ಸ್ವರ್ಗ ಸುಖ. ಸಿಡಿದು ಬಂದರೆ ನೋವಿನ ಜೊತೆ ಸಾವು ಖಚಿತ. ಕಲಾರಸಿಕರೇ, ಹೇ ಗಜೇಂದ್ರನ ಆರ್ಭಟವನ್ನು ಕಾದು ನಿರೀಕ್ಷಿಸಿ. ಕನ್ನಡಕ್ಕಾಗಿ ಜನ, ಕನ್ನಡಕ್ಕಾಗಿ ನಗರ.
ಮಗ ನೋಡಿದ್ರೆ ಸುಖ ಇಲ್ಲ. ಯಾಕೆ ಅಂತೀರಾ? ನಾಳೆಗೆ ನಾನಾಗಿರಲ್ಲ. ಬನ್ರಿ ಟೊಮೆಟೊ ಬೇಕೇನು ಬನ್ರಿ. ಅರೆ ಅಲ್ಲ, ಈ ಊರ್ನಾಗೆ ತಿರುಗಿ ತಿರುಗಿ ವ್ಯಾಪಾರಕ್ಕೆ ಸುಸ್ತಾಗಿ ವ್ಯಾಪಾರಕ್ಕೆ ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ಅದೇನ್ ಮಾಡೋದು? ನಮ್ದು ಹೊಟ್ಟೆಗೆ ಇದೆಯಲ್ಲ, ಹೊಟ್ಟೆಗೆ ಕೇಳ್ಬೇಕಲ್ಲ. ಬನ್ರಿ ಕೆಂಪು ಕೆಂಪು ಟೊಮೊಟೊ, ದದ್ದು ದದ್ದು ಟೊಮೊಟೊ. ಅರೆ ಗೌರಮ್ಮ, ಯಶೋದಮ್ಮ, ಬೋದ್ಗಮ್ಮ, ಬರಮ್ಮ, ಟೊಮೊಟೊ ಬೇಕು ಅಂದ್ರೆ ಬಂದ್ರಮ್ಮ. ಅಂಗಡಿಗೆ ಹೋಗೋಣ ಅಂತ ಹೊರಟಿದ್ದೆ, ಸಾವಿ ಮುಡೋದಿಲ್ಲೇ ನಿಂತೈತೆ. ಇನ್ನು ಅಂಗಡಿ ಎಷ್ಟು ದೂರ ಯಾಕೆ ಹೋಗ್ಬೇಕು? ಇವನ್ ತವ ಯಾಮಾಸ್ಬಿಟ್ಟು ಹೆಂಗಾದ್ರೂ ಇಸ್ಕೊಡ್ಬೇಕು. ಸಾಬಣ್ಣ ಇಲ್ಲಿ ನಿಂತ್ಕೊಂಡಿದ್ಯಾ? ಇಲ್ಲೇ ಹುಡಿಕ ಬಂದೆ. ನಿನ್ನ ಹತ್ರ ಅಂಟಗಳು ಮಾಂತ. ಅಸಲಿ ಎಷ್ಟು ನಿಂದು? ಅರೆ ಲಡ್ಕಿ, ನಮ್ದು ಹತ್ರ 2 ತರ ಟೊಮೊಟೊ ಐತೆ. ಒಂದು ನಮ್ ಯಜಮಾನ್ ಜೋಗಿರ ಗುಂಡಣ್ಣಂಗೆ ಮೆತ್ಗಿರು ತಗೊಂಡ್ರೆ 20 ರೂಪಾಯಿಗೆ ಕೆಜಿ ಕೊಡ್ತಾವು. ಏನು ನಮ್ ಗೂಡಿರ ಪುಟ್ ಮಾವನಲ್ಲಪ್ಪ, ಅವನಂಗೆ ಗುಂಡ್ಗೆ ಗಟ್ಟಿಯಾಗಿರು ತಕೊಂಡ್ರೆ 25 ರೂಪಾಯಿಗೆ ಕೆಜಿ ಕೊಡ್ತಾವು. ಅಂದ್ರೆ 2 ತರ ಇಟ್ಕ ಮಾರ್ತಾ ಇದೀಯಾ? ಇಟ್ಕ ಮಾರ್ಲೇಬೇಕಲ್ಲ ಚೆನ್ನಿ, ಇಲ್ಲ ಅಂದ್ರೆ ತಗೊಳುದಿಲ್ಲ ಯಾರು. ಅದು ನಿಜಾನು. ಸರಿ, ನಿಂದ ಹೆಂಗೈತೆ ತೋರ್ಸು ನೋಡ್ತೀನಿ. ನಿಂದು ನೋಡಕ್ಕಲ್ಮ ನನಗೆ ಯಾಕೆ? ನಾ ಹೇಳಿದ್ದು ಹಣ್ಣು ತೋರ್ಸು ಹೆಂಗಿದಾವು ನೋಡ್ತೀನಿ ಅಂದೆ. ಅಣ್ಣ ನಾನೆಲ್ಲೋ ಬ್ಯಾರೆ ತಿಳ್ಕೊಬಿಟ್ಟಿದ್ದೆ. ಯಾಕೋ ಬಿಟ್ರೆ ತೋರ್ಸಂಗೆ ಕಂಡಿದ್ಯಾ? ಅರೆ ಅಡಿಕೆ ಬೇಕು ಹಣ್ಣಿಗೆ ನೋಡು, ಕಾಶ್ಮೀರ್ ಹಾಪಲ್ಗೆ ಇದ್ದಂಗೆ ಇದ್ದಾವು. ಇದು ಕಾಶ್ಮೀರ ಆಪಲ್ಲಿ ಏನ್ ಎಲ್ಲಿ ಬೇಕು ಅಲ್ಲೇ ಕೊಟ್ಟು ಹೋಗೈತಾನೆ. ಆದ್ರೆ ಏನೋ ಮೆತ್ತಗಾಯ್ತೈತಪ್ಪ. ಎಲ್ಲ ಸೇರ್ಕೊಂಡು ಚೆನ್ನಾಗಿ ಇಚ್ಚಿಬಿಟ್ಟವ್ರೆ ಅಂತ ಕಾಣ್ತದೆ. ಅರೆ ಅಡಿಕೆ ನಮ್ದು ಊರು ಕೇರಿ ತಿರ್ಗಿ ವ್ಯಾಪಾರಕ್ಕೆ ಮಾಡುವಾಗ ನಿಮ್ಮಂತ ಹುಡುಗಿರು ಆಂಟಿರು ಮುಟ್ಟಿ ಈಸಿಗೆ ಮೆತ್ತು ಮಾಡ್ಬಿಟ್ಟವು. ನೀವೇನ್ ಚಿಂತೆಗೆ ಮಾಡ್ಬೇಡಿ, ಕಡಿಮೆಗೆ ಹಾಕೊಡ್ತೀವಿ ತಗೊಳ್ಳಿ. ಆಯ್ತು ಬಿಡು, ವ್ಯಾಪಾರ ಮಾಡಕ್ಕೆ ಅಂತ ತಾನೇ ಬಂದಿದ್ದೀನಿ, ಮಾಡ್ತೀನಿ ಅಂದಂಗೆ. ಹೆಸರೇನು? ನನ್ನ ಹೆಸರು ಕಾಸಿಂ ಸಾಬ್ಗೆ ಅಂತ ಬೋಲ್ತಾರ. ಚೆನ್ನೆ ನಮ್ದು ಹೆಸರು ಕಾಸಿಂ ಸಾಬ್ಗೆ ಅಂತ ಬೋಲ್ತಾರೆ. ಚೆನ್ನೆ ನಿಮ್ದು ನಾಮ್ ಕ್ಯಾ? ಚೆನ್ನಿ ನಿಮ್ದು ಅಂಚೆ ಅಂತೆ. ಅದೇ ಇನ್ನೊಂದು ಹೆಸರು ಅದೇಂದಲ್ಲವ, ಅದಕ್ಕೆ ಕೇಳ್ದಿಕ್ಕ ಹೇಳು. ಏನಿಲ್ಲ, ನಮ್ಮವ್ವ ನಿಂತರ 2 ಮಡಗಿಲ್ಲ, ಒಂದೇ ಮಡಗಿರೋದು. ಅದೇ ಚೆನ್ನಿ ಅಂತ. ಚೆನ್ನಿ ನಿಂದು ಬಹಳ ಸೂಪರ್ ಆಗದ ಕಣೆ. ಹೆಸರು ಚೆನ್ನಿ ಹೆಸರು ತಪ್ಪಾಗಿ ತಿಳ್ಕೊಬಿಡ್ತವೆ. ನಿಮ್ದು ಅಷ್ಟೇ ತುಂಬಾ ಚೆನ್ನಾಗಿದೆ. ಚೆನ್ನಿ ನಮ್ದು ಹೆಸರು ಚೆನ್ನಾಗಿದೆ ಅಂತ ಹೇಳ್ದ. ಏಕ್ ಲಡ್ಕೆ ಅಂದ್ರೆ ನೀವೇ ನಮ್ಗೆ ಬಹುತ್ ಖುಷಿ ಆಗೋಯ್ತು ನೋಡ್ರಿ. ಹೌದಾ? ಮತ್ತೆ ಸಾಬಣ್ಣ ರೇಟ್ನ ಸ್ವಲ್ಪ ನೋಡಿ ಮಾಡಿ ಕಮ್ಮಿಗೆ ಹಾಕೊಡು. ಕಮ್ಮಿಗೆ ಹಾಕೊಟ್ಬಿಡು. ನಾವು ಕಮ್ಮಿಗೆ ಹಾಕೊಡೋದಿಲ್ಲ. ನಮ್ದು ಟೊಮೊಟೊ ವ್ಯಾಪಾರದಾಗೆ ರೇಟು ಅಂದ್ರೆ ಫಿಕ್ಸೆಡ್ ರೇಟು. ಅದ್ರಲ್ಲೂ ಮದುವೆ ಆಗಿರಿ ಹೆಂಗಸರು ಬಂದ್ರೆ ಅವ್ರಿಗೆ ಎಂಟಾಣೇನು ಬಿಡುದಿಲ್ಲ. ಏನು ವಯಸ್ಸಾಗಿರೋ ನಮ್ ಕುಳ್ಳಮ್ಮನೋ ಬದ್ಗಮ್ಮನೋ ಬಂದ್ರೆ ಅವ್ರು 4 ಆಣೆನೂ ಬಿಡುದಿಲ್ಲ. ಚೆನ್ನೆ ಅದೇನೋ ಗೊತ್ತಿಲ್ಲ, ನಿನ್ನಂತ ಹುಡುಗಿಯರು ನೂಲಿತ ಬಳುಪ್ಪ ಬಂದ್ಬಿಡ್ತು ಅಂದ್ರೆ ನಿಮ್ದಕ್ಕೆ ಕಡಿಮೆಗೆ ಕೊಡ್ಬೇಕು ಅನ್ಸುತ್ತೆ ಚೆನ್ನಕ್ಕ. ಲೇ ತಗದು ಒಂದು ಬಿಟ್ಟ ಅಂದ್ರೆ ಸಾಬಿ ವಾತದ ಗಡ್ಡ ಇಲ್ಲೇ ಉದುರು ಹೋಗ್ಬಿಡ್ಬೇಕು. ಅರೆ ಚೆನ್ನಿ, ನಮ್ದಕ್ಕೆ ಏನು ತಪ್ಪು ಮಾತಾಡ್ದು ಅಂತ ನೀವು ಸಿಟ್ಟಿಗೆ ಬರ್ತಾ ಇದ್ದೀರಿ. ಲೇ ಚೆನ್ನಕ್ಕ ಅಂತ ಕರಿತಾ
ಇದೆಯಲ್ಲ, ನೀನ್ ಯಾವಾಗ್ಲೂ ಹುಟ್ಟಿದ್ದೆ ನನ್ ಪಕ್ಕ. ನಾನು ನೋಡ್ತಾನೆ ಇದೀನಿ, ಎಲ್ಲರೂ ಪ್ರೀತಿಯಿಂದ ಚೆನ್ನಿ ಚೆನ್ನಿ ಅಂತ ಕರಿತಾ ಇದ್ರೆ ಇವನು ಚೆನ್ನಕ್ಕ ಅಂತ ಮಕ್ಕ ಕನ್ನಡ ಕಾಣ್ತಾ ಇದೀನಿ ನಿನ್ ಕಡೆಗೆ. ಪ್ರೀತಿಯಾಗಿ ಚೆನ್ನಿ ಅಂತ ಕರಿಯಂಗಿದ್ರೆ ಕರಿ. ಆ ಚೆನ್ನಿ, ನನ್ನ ಮುದ್ದು ಚಿನ್ನಿ, ನೀನ್ ಹೇಳ್ದಂಗೆ ಚೆನ್ನಿ ಅಂತಲೇ ಕರಿತೀನಿ. ಚೆನ್ನಿ ಚೆನ್ನಿ, ನಿಮ್ದಕ್ಕೆ ಮದುವೆ ಗಿದ್ವೆಗೆ ಹಾಗಾಯ್ತಾ? ಇಲ್ಲ ರೀ, ನಾನಿನ್ನೂ ಮದ್ವೆ ಮಾಡ್ಕೊಂಡೇ ಇಲ್ಲ. ಅರೆ ಭಗವಾನ್, ನಿಮ್ದು ಕಣ್ಣು ನಮ್ದು ಮೇಲೆ ಇಟ್ಟು ಈ ಹುಡುಗಿದು ನಮ್ದು ಜಂಟಿಗೆ ಮಾಡ್ಬಿಡ್ತು ಅಂದ್ರೆ ನಮ್ದು ಸ್ವಂತ ದುಡ್ನಾಗೆ ಆ ಮಾಲಿ ಮಂಚರ್ದು ರಾಜ ಇದ್ದಾನಲ್ಲ ಅವನ್ಗೆ ನಮ್ದು ತೊಳ್ಳೆಯರ್ ಶಿವನ್ಗೆ ಇಬ್ಬರ್ಕು ನುಣ್ಕೆ ಬುಂಡಿಗೆ ಬೋಳಿಸ್ಬಿಟ್ಟು ನಿಮ್ದು ದೇವಸ್ಥಾನಕ್ಕೆ ಕಳ್ಸ್ಕೊಟ್ಬಿಡ್ತೀವಿ ನಮ್ದು ಸ್ವಂತ ದುಡ್ನಾಗೆ. ಮದ್ವೆ ಆಗೈತೆ ಅಂತ ಕೇಳ್ಬಿಟ್ಟು ಒಬ್ಬೊಬ್ನೇ ಪೇಚಾಡ್ಕೊತಿದ್ರೆ, ಲೇ ಸಾಬಿ ಏನಾಯ್ತು ನಿನ್ಗೆ? ಏನು ಆಗಿಲ್ಲ, ನೀನ್ ಇನ್ನೂ ಮದ್ವೆ ಆಗ್ಲಿಲ್ಲ ಅಂದಲ್ಲ, ಅದೇ ಖುಷಿಗೆ ನಮ್ಮೂರು ಇಬ್ಬರಿಗೆ ಇದು ಕಳ್ಸ್ಕೊಟ್ಬಿಡುಮ ಅಂತ ಪ್ಲಾನ್ ಮಾಡ್ತಿದ್ದೆ ಅಷ್ಟೇ ಚೆನ್ನಿ. ಓಹೋ, ಸಾಬಿ ನನ್ನ ಪ್ರೀತಿ ಮಾಡೋ ತರ ಆಡ್ತಾ ಇದ್ದಾನೆ. ಆಡ್ಲಿ, ಪ್ರೀತಿ ಮಾಡೋ ತರ ನಾಟಕ ಮಾಡಿ ಇಂಥವ್ ಏನೇನದೆ ಎಲ್ಲ ಕಿತ್ಕ ಕಳ್ಸ್ಬಿಡ್ಬೇಕು. ಚೆನ್ನಿ, ನಿಜವಾಗ್ಲೂ ನಾನು ಇಷ್ಟಪಡ್ತಿದ್ಯಾ ಚೆನ್ನಿ? ಹೇಳದ್ನ ಈಗ ಅಂದಲೇ ಚೆನ್ನಿ ಅದೇನೋ ಇದು ಮಾಡ್ಬಿಡುವ ಅಂತ. ಇದು ಮಾಡ್ಬಿಟ್ಟು ಬಂದೆ ನೀವ್ ಬರೀ ಅದ್ ಮಾಡ್ಬಿಡೋದ್ರಲ್ಲೇ ಅಯ್ಯೋ, ಅದ್ಬಿಟ್ರಿ ಇನ್ನೇನ್ ಜೀವನ ಹೇಳು ಚೆನ್ನಿ? ಈಗ ಅದೇ ಜೀವನ, ಗಂಡಸು ಅಂದ್ಮೇಲೆ ಅದೇ ತಾನೇ ಜೀವನ. ಅನ್ಕೊಂಡೆ ಬರ್ಗಟ್ ನಿಂತಿದ್ಯಾ ಮುದೇವಿ ನೀನು. ಸಾಪಣ್ಣ, ನನಗೂ ಅಷ್ಟೇ, ನೀನ್ ಕಂಡ್ರೆ ನಂಗೆ ತುಂಬಾ ಪಿರುತ್. ಆಹಾ, ನಿಜವಾಗ್ಲೂ ಚೆನ್ನಿ? ನಿಮ್ಮ ಅವನಡೆಗೂ ಅಂತೀನಿ. ಆಹಾ, ಚೆನ್ನಿ, ನಿಮ್ದು ಮೇಲೆ ನನ್ಗೆ ಪ್ರೀತಿಗೆ ಬಂದ್ಬಿಟ್ಟಿದೆ ಅಂದ್ರೆ ಹೌದಾ? ಅದು ಅವ್ನ್ ಗೊತ್ತಿಲ್ಲ ಪಾಪ, ಬಾಡೋದ್ರಿಂದ. Thank you.
ಹಾಲಿನ ಬಣ್ಣದ ಮೈ ಆದರೆ ಮೈ ಕೆನೆ ಕಟ್ಟೈತೆ ಮುತ್ತು ಮುತ್ತು ಮಾಡಿದ ನಮ್ಮೂರ ನಾಣಿನಿ ಸ್ವರ್ಗಕ್ಕೆ ಚೆಲುವಾದ ಸೊಗಸೆಲ್ಲ ನನ್ನದೇ ಯಾಕೋ ಮನ್ಸೆ ಕೈಯಾಗಿಲ್ಲ ಕನಸೆಲ್ಲ ನಾದಾದ್ರೆ ಯಾಕೋ ಮನ್ಸೆ ಕೈಯಾಗಿಲ್ಲ ಚೆನ್ನಿ ನಿಮ್ದಕ್ಕ ಬಹಳ ಪಸಂದಾಗಿ ಡ್ಯಾನ್ಸ್ ಮಾಡ್ತೀರಿ ಚೆನ್ನಿ. ನಿಮ್ದಕ್ಕ ಅಗಲ ಮಾಡ್ಬಿಟ್ಟು ನಮ್ದು ಹಾಕ್ಬಿಟ್ಟು ಹೊಂಟೋಯ್ತೀವಿ ನೋಡಿ. ಚೆನ್ನಿ ಅಗಲ ಮಾಡು ಅಂದ್ರೆ ಬ್ಯಾಗ್ನ ಹಾಕ್ಬಿಡ್ತೀನಿ ಅಂದ್ರೆ ಟೊಮೊಟೊ ಹಣ್ಣೆ ಚೆನ್ನಿ. ನಿಮ್ಮವು 7 ತಿಂಗಳಿಗೆ ಏನಾದ್ರು ಉದುರಿಸೋಳಂಗಿಲ್ಲ ಅಂತ ಇಲ್ಲ 7 ತಿಂಗಳು ಒಂದಿನ ಕೊಟ್ಟಿವ್ನಿ. ಅನ್ಕೊಂಡೆ ನೀನು ಹೌದಾ? ಎಡಬಿಡಂಗಿನಿ ಅಂತ. ತಗೋ ಚೆನ್ನಿ ಹಾಕುವ ಟೊಮೊಟುವ. ನಾನು ಬರ್ತೀನಿ ಚೆನ್ನಿ. ಬರ್ತೀಯಾ? ಬರ್ತೀನಿ ಬರ್ತೀಯಾ? ಬರ್ತೀನಿ ಚೆನ್ನಿ. ನಿನ್ಗೋಸ್ಕರ ಬಳೆ ತಕ ನೆಕ್ಸ್ಟಿನಲ್ಲಿ ಬರ್ತೀನಿ ಚೆನ್ನಿ. ಬಾಯ್.